ಮೇಡಮ್ ಧಾರಾವಾಹಿ ಇಲ್ದೆ ನೀವ್ ಹೇಗ್ ಒದ್ದಾಡ್ತಿದ್ದೀರಾ ಅಂತ ನನ್ಗೆ ಈಗ ಅರ್ಥ ಆಗ್ತಾ ಇದೆ. ಹೀರೋಯಿನ್ ಕೇಳಿದ್ರು ಅವಾಗ ನಾವು ಚೆನ್ನೈಯಲ್ಲಿ ಆಡಿಷನ್ ಅಂದ್ರು ನಾನು ಹೋಗ್ಲಿಲ್ಲ. ಡಬ್ಬಿಂಗ್ ಆರ್ಟಿಸ್ಟ್ ಆಗದೆ ಹೋಗಿದ್ರೆ ಫುಲ್ ಫ್ಲೆಜ್ ಆಕ್ಟ್ರೆಸ್ ಆಗಿರ್ತಾ ಇದ್ನೇನೋ ಅನ್ನೋ ಒಂದು ಬೇಜಾರಿದೆ. 2015 ತನಕ ಬಹುಶಃ ಎಲ್ಲಾ ಹೀರೋಯಿನ್ಸ್ ಗೆ ನಂದೇ ವಾಯ್ಸ್. ಇವಾಗೆಲ್ಲ ಯಾರು ಡಬ್ಬಿಂಗ್ ಕರೆಯೋದೇ ಇಲ್ಲ ನಮ್ಮನ್ನ. ಯಾಕೆ ಅನ್ನೋ ಪ್ರಶ್ನೆಗೆ ನನ್ನಲ್ಲೂ ಉತ್ತರ ಇಲ್ಲ. ಇವತ್ತಿಗೆ ನಾನು ಒಂದು ಕೆಲಸ ಮಾಡಿ ಒಂದು 5-6 ತಿಂಗಳಾಗಿರ್ಬೋದೇನು. ಸ್ನೇಹಿತರೆ ನಮಸ್ಕಾರ, ಬನ್ನಿ ಸುನೇತ್ರ ಪಂಡಿತ್ ಅವ್ರ ಮನೆಗೆ ಹೋಗೋಣಂತೆ. 151 ಎಷ್ಟನೇ ಫ್ಲೋರ್ ಹೋಗ್ಬೇಕು? 151 ಈ ಕಡೆ ಅಲ್ಲ, ಇದೆ 151 ಈ ಕಡೆ. ಇದೆ ಮೇಡಮ್. ಮೇಡಮ್ ನಾನು ಮೇಡಮ್ ಪರಮೇಶ್ವರ. ಸುನಿತ್ರ ಮೇಡಮ್, ಥ್ಯಾಂಕ್ ಯು. ಮೇಡಮ್ ಏನು ಮೇಡಮ್ ಅಷ್ಟು ಗೂಗಲ್ ಇವತ್ತು ಗೂಗಲ್ ಕಾಲದಲ್ಲಿ ಪರ್ಟಿಕ್ಯುಲರ್ ಮನೆ. ಅದಕ್ಕೆ ನೀವು ತುಂಬ ವರ್ಲ್ಡ್ ಫೇಮಸ್ ಮೇಡಮ್ ಇಲ್ಲಿ ಅಪಾರ್ಟ್ಮೆಂಟಲ್ಲಿ. ವಾಚ್ಮನ್ ನಿಮ್ಮ ಹೆಸರು ಹೇಳಿದ ತಕ್ಷಣ ಹೇಳ್ಬಿಟ್ರು. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು ಸೋ ಮಚ್. ಸರ್ ಹೇಳಿ ಸರ್. ಸಾರು ಇವತ್ತು ಜಿ ಕೆ ವಿಕೆನ್ ಅಲ್ಲಿ ಜಡ್ಜ್ ಕ್ಲಿನಿಕ್ ಅಪ್ಪಿ ತಪ್ಪಿ ಯಾರಾದ್ರೂ ಪೇಷಂಟ್ ಬಂದ್ರೆ ಡಾಕ್ಟರ್ ಅವ್ರನ್ನ ಸರಿಯಾಗಿ ಗಮನಿಸದೇ ಇಲ್ವಾ? ನಮಸ್ಕಾರ. ನಮಸ್ಕಾರ, ಹೇಗಿದ್ದೀರಿ ಮೇಡಮ್? ನೋಡಿ ಹಂಗೆ ಗುಂಡ್ಗುಂಡಕ್ಕೆ ಇನ್ನೂ ಇದ್ದೀನಿ. ನನಗೂ ಅಷ್ಟೇ, ಯಾರ ಜೊತೆ ಮಾತಾಡಿದ್ರು ಒಂದ್ ಎನರ್ಜಿ ಸ್ಪ್ರೆಡ್ ಆಗತ್ತೆ ಅನ್ನೋದೇ ನಂಬಿಕೆ ನನಗೆ. ಸಾಮಾನ್ಯವಾಗಿ ಎಲ್ಲಾರು ಹೇಗೆ ಬೆಳ್ಕೊಂಡ್ ಬರ್ತಾರೋ ಅದೇ ರೀತಿ ನಾನು ಬೆಳ್ಕೊಂಡ್ ಬಂದಿರೋದು. ಒಂದು ಚಿಕ್ಕ ಕುಟುಂಬ ನಮ್ದು, ನಮ್ಮಪ್ಪ ಅಮ್ಮ ನಾನು ನಮ್ಮಕ್ಕ. ನಮ್ಮಕ್ಕ ಈಗ ಪ್ರಸ್ತುತ ಮುಂಬೈನಲ್ಲಿ ಇರ್ತಾಳೆ, ಆದ್ರೆ ಇಲ್ಲಿ ಬೆಂಗಳೂರಲ್ಲಿ ನಾನು ನಮ್ಮಪ್ಪ ಅಮ್ಮ ಇರ್ತೀವಿ. ನಮ್ಮ ತಂದೆ ಒಬ್ಬ ಎಲೆಕ್ಟ್ರಿಕಲ್ ಸೇಲ್ಸ್ ಅಂಡ್ ಸರ್ವಿಸ್ ಮಾಡಿದವರು, ಇಟ್ಕೊಂಡಿದ್ರು ಶಾಪು ಕೃಷ್ಣ ರೇಡಿಯೋ ಹೌಸ್ ಅಂತ. ಆಗಿನ ಕಾಲದಲ್ಲಿ ಶೇಷಾದ್ರಿಪುರಂ ಸೆಕೆಂಡ್ ಮೇನ್ ರೋಡ್ನಲ್ಲಿ ಇತ್ತು. ನಮ್ಮ ತಾಯಿ ಒಬ್ಬ ಟ್ಯೂಷನ್ ಎಲ್ಲ ಹೇಳ್ಕೊಡ್ತಾ ಇದ್ರು. ಸೊ ಹೀಗೆ ಎಲ್ಲರೂ ಕಷ್ಟಪಟ್ಟು ಹೇಗೆ ತಮ್ಮ ಮಕ್ಕಳನ್ನ ಸಂತೋಷವಾಗಿಡಬೇಕು ಅನ್ನೋ ಉದ್ದೇಶದಿಂದ ಬೆಳೆಸ್ತಾರೋ, ಹಾಗೆ ನಮ್ಮ ತಂದೆ ತಾಯಿ ಕೂಡ ಅತ್ಯುತ್ತಮವಾಗಿ ಒಂದೊಳ್ಳೆ ಎಜುಕೇಷನ್ ಕೊಟ್ಟು, ಒಂದೊಳ್ಳೆ ಸಂಸ್ಕಾರ ಕೊಟ್ಟು, ಒಂದೊಳ್ಳೆ ಲೋಕಜ್ಞಾನ ಕೊಟ್ಟು ನಮ್ಮನ್ನು ಬೆಳೆಸಿದ್ದಾರೆ. ಹಾಗಾಗಿ ಇವತ್ತಿಗೆ ನಾವು ಇಷ್ಟು ಮಟ್ಟಕ್ಕೆ ಬೆಳೆದು ಇಷ್ಟು ಮಟ್ಟಕ್ಕೆ ಒಂದು 4 ಜನ ಮೆಚ್ಚೋ ಥರ ಇದ್ದೀವಿ ಅಂದರೆ ಅದು ಖಂಡಿತವಾಗ್ಲೂ ಅವ್ರು ಕೊಟ್ಟಿರುವಂಥ ಒಂದು ಆಶೀರ್ವಾದ, ಜೊತೆಯಲ್ಲಿ ಅವರು ನಮ್ಮನ್ನು ಬೆಳೆಸ್ಕೊಂಡು ಬಂದಿರುವಂಥ ರೀತಿ. ಸೊ ಹೌದು, ನಾನು ಹುಟ್ಟಿದ್ದು ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ, ಮಲ್ಲೇಶ್ವರಮಲ್ಲಿರುವಂಥ ಕೆ ಸಿ ಜನರಲ್ನಲ್ಲಿ. ಇಲ್ಲೇ ಓದಿರೋದು ಮಲ್ಲೇಶ್ವರಮಲ್ಲಿ, ಶಿಷಾದ್ರಿಪುರಮಲ್ಲಿ ಸ್ವಲ್ಪ ಓದ್ದೆ, ಅದಾದ್ಮೇಲೆ ಕೆಂಗೇರಿ ಉಪನಗರದಲ್ಲಿ ಡಯಾನಾ ಕಾನ್ವೆಂಟ್ ಅಂತ ಸ್ಕೂಲ್ನಲ್ಲಿ ಪ್ರೈಮರಿ ಮುಗಿಸ್ದೆ. ಕೆಂಗೇರಿ ಹೈಸ್ಕೂಲಲ್ಲಿ ಕೆಂಗೇರಿ ಹೈಸ್ಕೂಲ್ ಮುಗಿಸ್ದೆ. ಹೋಮ್ ಸೈನ್ಸ್ VHTನಲ್ಲಿ ನನ್ನ ಕಾಲೇಜ್ ಲೈಫ್ನ ಮುಗಿಸ್ದೆ. ಹೀಗೆ ನಡ್ಕೊಂಡು ಬಂದಿದೆ ನನ್ನ ಪ್ರಯಾಣ. ಬೆಂಗಳೂರು ಪಕ್ಕಾ ಬೆಂಗಳೂರು ಹುಡುಗಿ. ಹೌದು, ಗೃಹ ವಿಜ್ಞಾನ ಓದಿದ್ದು ಅಲ್ಲೇ. ಇವರು ಸೌಂದರ್ಯ ಅವರಾಗಿರ್ಬೋದು, ಚಿತ್ರಶಣೆ ಅವರಾಗಿರ್ಬೋದು, ಅವರೆಲ್ಲರೂ ನನ್ನ ಸೀನಿಯರ್ಸ್. ಹೌದು, ಅವರೆಲ್ಲರೂ ಅಲ್ಲೇ ಓದಿ. ನಮ್ಮಕ್ಕ ಅವಳು ಕಾಲೇಜ್ನಲ್ಲಿರುವಾಗ ನಾನು ಇನ್ನೂ ಹೈಸ್ಕೂಲ್ನಲ್ಲಿ ಓದ್ತಾ ಇದ್ದೆ. ಅವಾಗ ಅವರು ಕಾಲೇಜ್ನಲ್ಲಿ BHS ಕಾಲೇಜಲ್ಲಿ ಓದಿದ್ದು. ಅವಳು ಅಲ್ಲಿ ರಂಗ ಶಿಬಿರ ಅಂತ ಶುರು ಮಾಡಿದ್ರು. ಅಲ್ಲಿ ಒಂದು ಸ್ಮಾಲ್ ವರ್ಕ್ಶಾಪ್, ಥಿಯೇಟರ್ ವರ್ಕ್ಶಾಪ್ ಮಾಡಿದ್ರು. ಆ ವರ್ಕ್ಶಾಪ್ಗೆ ನಮ್ಮ ಅಕ್ಕನೂ ಸೆಲೆಕ್ಟ್ ಆಗಿದ್ಲು. ಅವಳು ಹೋಗ್ತಾ ಇದ್ಲು ರವೀಂದ್ರ ಕಲಾಕ್ಷೇತ್ರದಲ್ಲಿ ವರ್ಕ್ಶಾಪ್ ನಡೀತಾ ಇತ್ತು. ಆ ವರ್ಕ್ಶಾಪಲ್ಲಿ ಒಂದು ಪ್ರೊಡಕ್ಷನ್ ತಗೊಂಡ್ರು, ಹುಚ್ಚಮ್ಮನ ಸೀಫಾ ಅಂತ. ಇತ್ತೀಚೆಗೆ ಅದು ಸಿನಿಮಾ ಕೂಡ ಆಯಿತು, ಆ ನಾಟಕ ಉಮಾಶಂಕರ್ ಅವ್ರ ನಿರ್ದೇಶನ. ಆ ನಾಟಕದಲ್ಲಿ ಬೆಳ್ಳಿ ಅನ್ನೋ ಒಂದು ಪಾತ್ರ ಇತ್ತು. ಅದು ಎಂಥ ಪಾತ್ರ ಅಂತಂದರೆ, ಅವಳು ನೋಡಿದ ತಕ್ಷಣ ಅಯ್ಯೋ ಎಷ್ಟು ಮುದ್ದು ಹುಡುಗಿ ಇದು, ಅಯ್ಯೋ ಪಾಪ ಏನೋ ತಿಳಿದಿರೋ ಹುಡುಗಿ ಅನ್ನೋ ಒಂದು ಪಾತ್ರ ಅದು. ಅಂದರೆ ತುಂಬ ಇನ್ನೋಸೆಂಟ್ ಲುಕಿಂಗ್ ಫೇಸ್ ಬೇಕಾಗಿತ್ತು ಅವ್ರಿಗೆ. ಆದರೆ ಅವರು ವರ್ಕ್ಶಾಪಲ್ಲಿರುವಂಥ ಎಲ್ಲ ಹುಡುಗಿರು ಸ್ವಲ್ಪ ಮೆಚ್ಯೂರಿಟಿ ಇತ್ತು. ಸೊ ಹಾಗಾಗಿ ಅವರು ಉಮಾಶಂಕರ್ಗೆ ಯಾವ ಹುಡುಗಿರನ್ನೂ ಕಾಸ್ಟ್ ಮಾಡೋಕೆ ಆಗಲಿಲ್ಲ ಆ ಪಾತ್ರಕ್ಕೆ. ಸೊ ಆವಾಗ ನಮ್ಮಕ್ಕ ಇಲ್ಲಿ ಹೈಸ್ಕೂಲಲ್ಲೆಲ್ಲ ಒಂಚೂರು ನಾಟಕ ಮಾಡ್ತಿದ್ದೆ, ಆವಾಗಲೇ ನಾನು ನಾಟಕ ಬರೀತಾ ಇದ್ದೆ, ಸಣ್ಣ ಸಣ್ಣ ನಾಟಕಗಳೆಲ್ಲ ಹೈಸ್ಕೂಲ್ನಲ್ಲೇ ಬರೀತಾ ಇದ್ದೆ. ಸೊ ಈ ಟ್ಯಾಲೆಂಟ್ ಇದೆ ಅಂತ ಅವಳಿಗೆ ಗೊತ್ತಿತ್ತು. ಅವಳು ನನ್ನ ತಂಗಿ ಇದ್ದಾಳೆ, ಅವಳಿಗೆ ನಾಟಕ ಅಂದರೆ ತುಂಬ ಇಷ್ಟ, ಅವಳು ಬರೀತಾಳೆ, ಮೋನೋ ಆ್ಯಕ್ಟಿಂಗು ಡಾನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತಂದ್ಲು. ಸರಿ ಒಂದ್ಸತಿ ಇಂಟರ್ವ್ಯೂ ಕರ್ಕೊಂಡು ಬನ್ನಿ ಅಂತಂದ್ರು. ಆಗ ಕೆ ವಿ ನಾಗರಾಜ ಮೂರ್ತಿ ಅವರು, ನಿಮ್ಮೆಲ್ಲರಿಗೂ ಗೊತ್ತಿರೋದು, ಕೆ ವಿ ನಾಗರಾಜ ಮೂರ್ತಿ ಅವರೇ ನಮ್ಮ ಮನೆಗೆ ಬಂದು ನನ್ನ ಕರ್ಕೊಂಡು ಕಲಾಕ್ಷೇತ್ರಕ್ಕೆ ಹೋದರು. ಅವರು ಉಮಾಶಂಕರ್ ಸರ್ ನಾನು ನೋಡಿದ ತಕ್ಷಣ ಅಯ್ಯೋ ಇವಳೇ ನನ್ನ ಬೆಳ್ಳಿ ಅಂತಂದರು. ಅಂದರೆ
ಅವ್ರು ಏನ್ ಅನ್ಕೊಂಡು ಆ ಕಲ್ಪನೆ ಅವ್ರ ತಲೆಯಲ್ಲಿ ಏನಿತ್ತೋ ಅವ್ರ ಕಲ್ಪನೆಗೆ ತಕ್ಕ ಹಾಗೆ ನಾನಿದ್ದೆ. ಹಾಗಾಗಿ ನನ್ನ ಮೊಟ್ಟ ಮೊದಲನೆಯ ಫುಲ್ ಫ್ಲೆಜ್ ನಾಟಕ ಅಂದರೆ ಅದಕ್ಕೆ ಮುಂಚೆ ನಾಟಕ ಮಾಡಿದ್ದೆ ಅದೇ ಸಣ್ಣ ಪುಟ್ಟ ಸ್ಕೂಲಲ್ಲಿ ಮಾಡ್ತೀವಲ್ಲ ಆ ಥರದ್ದು. ಬಟ್ ಒಂದು ಥಿಯೇಟರ್ ಲೆವೆಲ್ನಲ್ಲಿ ಒಂದು ಫುಲ್ ಫ್ಲೆಜ್ ನಾಟಕ ಅಂದರೆ ಹುಚ್ಚ ಮುನಸಿಫಾನೇ ನಾನು ಮಾಡಿದ್ದು. ಅದರಲ್ಲಿ ಬೆಳ್ಳಿ ಪಾತ್ರ ಮಾಡಿದೆ. ಆ ಫಸ್ಟ್ ಶೋ ಹೇಗಾಯಿತು ಅಂತಂದರೆ ನಂದೇನು ಫುಲ್ ನಾಟಕದಲ್ಲಿ ಇರಲಿಲ್ಲ, ಆದರೆ ಯಾರೂ ನನ್ನ ಮರೀಲಿಲ್ಲ. ಇರೋ ಎಷ್ಟು ಚಿಕ್ಕ ಮೂರೋ ನಾಲ್ಕೋ ಸೀನ್ ಇತ್ತು, ಆ ಮೂರ್ನಾಲ್ಕು ಸೀನ ಎಲ್ಲರೂ ಹೊಗಳ್ತಾ ಇದ್ರು. ಅಂದರೆ ಸಿ ಜಿ ಕೆ ಸಹ ಅವರೇ ನಡ್ಕೊಂಡು ಬಂದು ಗ್ರೀನ್ ರೂಮಲ್ಲಿ ಯಾರು ಬೆಳ್ಳಿ ಪಾತ್ರ ಮಾಡಿದವ್ರು ತೋರಿಸಿ ಅಂತ ಹೇಳಿ ಬಂದು ನನಗೆ ವಿಶ್ ಮಾಡಿ ಎಲ್ಲಿದ್ದೆಮ್ಮ ನೀನು ಇಷ್ಟು ದಿನ ಅಂತಂದರು. ನಾನು ಅಂತ ತುಂಬ ಇನ್ನೋಸೆಂಟ್, ಅಂದರೆ ನನಗೇನೋ ಏನಂದರೆ ಏನೂ ಗೊತ್ತಿರಲಿಲ್ಲ. ಆವತ್ತು ನನ್ನ ಒಂದು ಈ ಕಲಾವಿದೆಯಾಗಿ ನನ್ನ ಜೀವನ ಶುರು ಆಯಿತು. ಆಗಿನ್ನೂ ಎಸ್ ಎಸ್ ಎಲ್ ಸಿ, ನಾನು ಎಸ್ ಎಲ್ ಸಿ ಮುಗಿಸಿದ್ದೆ ಅನ್ಸತ್ತೆ, ಮುಗಿಸಿ ರಿಸಲ್ಟ್ಸ್ಗೆ ಕಾಯ್ತಾ ಇದ್ದೆ, ಕಾಲೇಜ್ ಇನ್ನೂ ಹೋಗಿರಲಿಲ್ಲ. ಆವಾಗ ಈ ಪ್ರಯಾಣ ಶುರು ಆಯಿತು ನಂದು. ಕಾಲೇಜ್ ಅಡ್ಮಿಷನ್ ಆಯಿತು. ಆಮೇಲೆ ಶ್ರೀನಿವಾಸ್ ಪ್ರಭು ಅವರ ಬ್ರಹ್ಮಚಾರಿ ಶರಣ ಅಂತ ಪಿ ಜಿ ವುಡ್ ಹೌಸ್ದವ್ರದ್ದು ಸ್ಮಾಲ್ ಬ್ಯಾಚುಲರ್ ಅಂತ ಒಂದು ಇಂಗ್ಲೀಷ್ ನಾಟಕ ಇದೆ, ಅದನ್ನು ಬ್ರಹ್ಮಚಾರಿ ಶರಣಾದ ಅಂತ ಶ್ರೀನಿವಾಸ್ ಪ್ರಭು ಅವರು ನಿರ್ದೇಶನ ಮಾಡಿದ್ರು. ಅದರಲ್ಲಿ ಕಳ್ಳಿ ಪಾತ್ರ ಒಂದಿದೆ, ಒಂದು ಸಖತ್ತು ತರಲೆ ತುಂಬ ತುಂಟಿ ಕಳ್ಳಿ ಇದ್ದಾಳೆ. ಆ ಕಳ್ಳಿ ಪಾತ್ರಕ್ಕೆ ನನ್ನ ಕಾಸ್ಟ್ ಮಾಡಿದ್ರು, ದೂರದರ್ಶನಲ್ಲಿ ಶೂಟ್ ಮಾಡಿದ್ರು ಅದನ್ನು. ಫಸ್ಟ್ ನನ್ನ ಕ್ಯಾಮ್ರಾ ಫೇಸ್ ಮಾಡಿದಂಥ ದಿನ ಅದು. ಇನ್ನು ಅವಾಗ ತಾನೇ ಪಿ ಯು ಸಿ ಸೇರಿಕೊಂಡಿದ್ದೆ, ಫಸ್ಟ್ ಪಿ ಯು ಸಿ. ಆವಾಗ ಶೂಟಿಂಗ್ ಇತ್ತು. ಆವಾಗ ನಮಗೆ ಮನೆಗೆ ಮನೆ ಅಡ್ರೆಸ್ ಎಲ್ಲ ತೊಗೊಂಡಿದ್ರು, ಚೆಕ್ ಬಂದಿತ್ತು ಮನೆ ಪೋಸ್ಟಲಲ್ಲಿ. ತೆಗೆದು ನೋಡಿದ್ರು ದೂರದರ್ಶನ ಅವರು ನಂಗೆ ಒಂದು ಚೆಕ್ ಕಳಿಸಿದ್ರು. ಎಷ್ಟು ಸಂತೋಷ ಆಗೋಗಿತ್ತು ಅಂದರೆ ಹಾರ್ಡ್ಲಿ ಐ ಥಿಂಕ್ ಇಟ್ ಶುಡ್ ಬಿ 500 or 550 ರೂಪಾಯಿದು ಚೆಕ್ ಅನ್ಸುತ್ತೆ. ಪಾ ನನಗಂತೂ ಎಷ್ಟು ಖುಷಿ ಆಗೋಗಿತ್ತು ನಮಗೆ ಅಂದರೆ ರಿಜಿಸ್ಟರ್ ಪೋಸ್ಟ್ನಲ್ಲಿ ದೂರದರ್ಶನದಿಂದ ನನಗೊಂದು ಸಂಬಳ ಬಂತು ಅಂತ, ಅದೇನೋ ಒಂದು ಸಂತೋಷ. ಸೊ ಆವಾಗ ಹಾಗೆ ನನ್ನ ರಂಗಭೂಮಿ ಕೆರಿಯರ್ ಶುರುವಾಯಿತು, ನಡೀತಾ ಇತ್ತು ಹೀಗೆ. ಆಮೇಲೆ ಅವಾಗೆಲ್ಲ DD9 ಅಂತ ಶುರುವಾಯಿತು, ದೂರದರ್ಶನ ಅಲ್ಲದೆ DD9 ಅಂತ ಮಾಡೋರು, ಸಿಂಗಲ್ ಎಪಿಸೋಡ್ಸ್ ಮಾಡೋರು ಅವಾಗೆಲ್ಲ. ಅವಾಗ ಯಾವ ಖಾಸಗಿ ಚಾನಲ್ಲು ಇರಲಿಲ್ಲ, ಏನು ಈ ಸಿನಿಮಾ ಈ ಸಿನಿಮಾ ನಡೀತಾ ಇತ್ತು. ಬಟ್ ಇಷ್ಟು ವಾರಕ್ಕೆ 12 ಸಿನಿಮಾ ರಿಲೀಸ್ ಆಗೋ ಅಂಥ ಏನು ಇದಿರಲಿಲ್ಲ, ಸಿನಾರಿಯೋ ಇರಲಿಲ್ಲ. ಸೊ ಈ ಆ ಕಾಲದಲ್ಲಿ 1993 ಈ ಕಾಲಘಟ್ಟದಲ್ಲಿ ಮಾತಾಡ್ತಾ ಇದ್ದೀನಿ ನಾನು. ಆವಾಗ DD9 ಏನಾಯಿತು ಅಂದರೆ ಸಿಂಗಲ್ ಎಪಿಸೋಡ್ಸು, ಏನಂದರೆ ಒಂದೇ ಒಂದಿನ ಶೂಟಿಂಗು, ಸಿಂಗಲ್ ಎಪಿಸೋಡು, ಸಿಂಗಲ್ ಎಪಿಸೋಡ್ ಟೆಲಿಕಾಸ್ಟು, ಈ ಥರ ಮಾಡ್ತಾಯಿದ್ರು. ಅಥವಾ 13 ಸೀರಿಯಲ್ ಮಾಡ್ತಾಯಿದ್ರು. 13 ನಾನು ಯಾವತ್ತೂ ಮಾಡಿರಲಿಲ್ಲ, ಯಾಕಂದರೆ ಆವಾಗ ಇನ್ನೂ ನಾನು ಬಂದಿರಲಿಲ್ಲ ಇಂಡಸ್ಟ್ರಿಗೆ. ಆ ಸಿಂಗಲ್ ಎಪಿಸೋಡ್ಸು ಎಲ್ಲ ನಿರ್ದೇಶಕರು ಎಂತೆಂಥ ದೊಡ್ಡ ದೊಡ್ಡ TN ಸೀತಾರಾಮು, ನಾಗೇಂದ್ರ ಶಾ, ಕಾಶಿ, ವಿಶ್ವಪ್ರಸಾದು, ಆಮೇಲೆ ನಾಗಾಭರಣ ಸರು, ಎಲ್ಲ ಯಾರ್ಯಾರು ಸಿಂಗಲ್ ಎಪಿಸೋಡ್ ಮಾಡಿದ್ರು ಎಲ್ಲರೂ ನನ್ನ ಕಾಸ್ಟ್ ಮಾಡಿದ್ರು ಹೀರೋಯಿನ್ ಆಗಿ. TN ಸೀತಾರಾಮ್ ಅವ್ರದ್ದು ಫಸ್ಟ್ ನನ್ನ ತಂಗಿಗೊಂದು ಗಂಡು ಕೊಡಿ ಅಂತ ಲಂಕೇಶ್ ಅವರ ನಾಟಕ, ಅದನ್ನು ಅವರು ಒಂದು ಸಿಂಗಲ್ ಎಪಿಸೋಡ್ ಮಾಡಿದ್ರು. ಅದರಲ್ಲೇ ಫಸ್ಟ್ ನಾನು ಟೆಲಿವಿಷನ್ ಅಂತ ಎಂಟರ್ ಆಗಿದ್ದು, ದೂರದರ್ಶನ್ ಬಿಟ್ಟರೆ ನೆಕ್ಸ್ಟ್ ಅದರಲ್ಲೇ ಎಂಟರ್ ಆಗಿದ್ದು. ಅದಾದ ಮೇಲೆ ಪರಿಸರ ಅಂತ ಒಂದು ಸೀರಿಯಲ್ ಮಾಡಿದ್ರು, ಅದರಲ್ಲಿ ಆ್ಯಕ್ಟ್ ಮಾಡಿದೆ. ಅದಾದಮೇಲೆ ಕತೆಗಾರ, ನೀವು ಕೇಳಿರ್ಬೋದು ಕತೆಗಾರದಲ್ಲಂತೂ, ನೀವು ಬಹುಶಃ ಕತೆಗಾರದ್ದು ಸೀರೀಸ್ ನೋಡಿದ್ರೆ ನಂದೇ ಜಾಸ್ತಿ ಕತೆಗಳಿದೆ ಅದರಲ್ಲಿ. ನೀನು ನನ್ನ ರೊಕ್ಕದಿಂದ ಅಳಿಯ ಹೊರತು ಮನ್ಸಿದ್ ಮನ್ಸಿಯಾಳು ಮಗಳು ಅಂತ ಯಾವತ್ತೂ ನೋಡ್ಲಿಲ್ಲ. ಶೇಷಾದ್ರಿ ಸರ್ ಕತೆಗಾರದಲ್ಲೂ ಮಾಡಿದೆ. ಸೊ ಎಲ್ಲ ಒಳ್ಳೊಳ್ಳೆ ನಿರ್ದೇಶಕರ ಅಡಿಯಲ್ಲಿ ನಾನು ಕೆಲಸ ಮಾಡಿದೆ. ಆಮೇಲೆ ಸಂಕೇತಲ್ ನಾಟಕಗಳು ಮಾಡಿದೆ, ಜರ್ಮನ್ ಥಿಯೇಟರ್ ಮಾಡಿದೆ, ಗ್ರಿಪ್ಸ್ ಅಂತ ಅದು ಥಿಯೇಟ್ರು, ವುಲ್ಫ್ ಕ್ಯಾಂಗ್ ಕಾಲ್ನಿಯಾಡರ್ ಅಂತ ಅವರು, ಹೀಸ್ ಅ ಜರ್ಮನ್ ಡೈರೆಕ್ಟರ್, ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದೆ, ಅವ್ರ ಜೊತೆ ವರ್ಕ್ಶಾಪ್ಸ್ ಮಾಡಿದೆ, ಅವ್ರ ಜೊತೆ ಕೆಲಸ ಮಾಡಿದೆ. ಹೈಕೋ ಸಿವಿಯಸ್ ಅಂತ ಮ್ಯಾಕ್ಸ್ ಮಿಲ್ಲರ್ ಭವನಲ್ಲಿ ಕೆಲಸ ಮಾಡಿದೆ. ಆಮೇಲೆ ಉರ್ದು ಥಿಯೇಟರ್ ಮಾಡಿದೆ. ದಟ್ ವಾಸ್ ಅ ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಉರ್ದು ನಾಟಕ ಫುಲ್ ಫ್ಲೆಡ್ಜ್ ಪ್ಯೂರ್ ಉರ್ದು ನಾಟಕ ಮಾಡಿದೆ ನಾನು. ಉರ್ದು ಕಲಿತು ಅದನ್ನು ಹಿಂದಿನಲ್ಲೇ ಅಥವಾ ಕನ್ನಡದಲ್ಲಿ ಬರ್ಕೊಂಡು ಇಡೀ ಡೈಲಾಗ್ಸ್ನ. ಆಮೇಲೆ ಅದರಲ್ಲಿ 7 ಹಾಡಿತ್ತು, ಅದರಲ್ಲಿ ನಾನು ಬಹುಶಃ 4 ಹಾಡು ಹಾಡಿದ್ದೀನಿ ನಾನು. ಉರ್ದು ಕಂಪ್ಲೀಟ್ ಪ್ಯೂರ್ ಉರ್ದು ನಾಟಕ. ಆಗ್ರಾ ಬಜಾರ್ ಅಂತ ಅಲಕನಂದ್ ಅಂತ ಅವರು, ಇವರು ರಂಗ ಭೋಪಾಲ್ ಅವರವರು, ಅವರು ಡಿರೆಕ್ಟ್ ಮಾಡಿದ್ದು ಅಲಕನಂದ್ ಅಂತ ಅವರು. ಹೀ ಇಸ್ ನೋ ಮೋರ್, ಬಟ್ ಎಂಥ ಒಳ್ಳೆ ಡೈರೆಕ್ಟರ್ಸು ಅಂದರೆ ನಿಜವಾಗ್ಲೂ ತುಂಬಿದ ಕೂಡ ತುಳ್ಕಲ್ಲ ಅನ್ನೋದಕ್ಕೆ ಇವರೆಲ್ಲ ಉದಾಹರಣೆಗಳು. ಎಂಥ ಅದ್ಭುತವಾಗಿ ನಮಗೆಲ್ಲ ಹೇಳ್ಕೊಡ್ತಾಯಿದ್ರು ಅಂದರೆ, ಒಂದೊಂದು ಪದ ಕೂಡ ನಿಮ್ಗೆ ಗೊತ್ತು, ಉರ್ದು ಪ್ರೊನೌನ್ಸ್ ಮಾಡೋದೇ ಒಂದು ದೊಡ್ಡ ಇದು.
ಸೊ ಪೇಷನ್ಸ್ ಅಲ್ಲಿ ನನಗೆ ಹೇಳ್ಕೊಟ್ರು. ಸೊ ಒಂದು ಫುಲ್ ಫ್ಲೆಡ್ಜ್ ನಾಟಕ, ಅದರಲ್ಲಿ ನಾನು ಎರಡು ಪಾತ್ರ, ಬೇನಜೀರ್ ಅಂತ ಒಂದು ಪ್ರಾಸ್ಟಿಟ್ಯೂಟ್ ಒಬ್ಬಳು ಬರ್ತಾಳೆ, ಅದು ಒಂದು ಸೆಕೆಂಡ್ ಹಾಫ್ ಇಂದ ಎಂಡ್ ವರೆಗೂ ಇರುತ್ತೆ. ಅದಕ್ಕೆ ಮುಂಚೆ ಹಮೀದ್ ಅಂತ ಒಬ್ಬ ಹುಡುಗ ಬರ್ತಾನೆ, ಆ ಹುಡುಗನ ಪಾತ್ರನೂ ನಾನೇ ಮಾಡಿದ್ದು. ಅದಾಗಿದ ತಕ್ಷಣ ಇಂಟರ್ವೆಲ್ ಅಲ್ಲಿ ಹೋಗಿ ಚೇಂಜ್ ಮಾಡಿ ಬೇನಜೀರ್ ಆಗಿ ಬರ್ತೀನಿ. ಸೊ ಅದು ಆ ಪಾತ್ರನೂ ನಾನೇ ಮಾಡಿದೆ. ಸೊ ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸು, ಇಡೀ ಆಗ್ರಾ ಬಜಾರ್ ನೀವು ನಾಟಕ ನೋಡಿಬಿಟ್ಟಿದ್ರೆ ಎಷ್ಟು ಸಂತೋಷ ಪಡ್ತಾ ಇದ್ರೋ ಗೊತ್ತಿಲ್ಲ ನಿಮಗೆ. ಅಷ್ಟು ಅದ್ಭುತವಾದ ಸೆಟ್ಟು, ಒಂದು ಒಂದು ಪುಟಾಣಿ ಹಿತ್ತಾಳೆ ತಂಬಿಗೆಯಿಂದ ಹಿಡಿದು ಒಂದು ಗಾಳಿಪಟಯಿಂದ ಹಿಡಿದು ಆಗ್ರಾ ಬಜಾರ್ ಅಂದ್ರೆ ಅಂಗಡಿಗಳ ಸಾಲು, ಆ ಇಡೀ ಅಂಗಡಿಗಳ ಸಾಲು ನಿಮಗೆ ಸ್ಟೇಜ್ ನಲ್ಲಿ ಇತ್ತು. ಅಂತ ಅದ್ಭುತವಾದ ಸೆಟ್ ಹಾಕಿದ್ರು. ಅಂತ ಒಂದು ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡುವಂತ ಅವಕಾಶ ನನಗೆ ಸಿಕ್ತು ಅನ್ನೋದು ಒಂದು ಒಂದು ಆಶೀರ್ವಾದ, ಒಂದು ಎಲ್ಲರಿಗೂ ಸಿಗದೇ ಇರುವಂತ ಒಂದು ಅವಕಾಶ. ಆಮೇಲೆ ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ಮ್ಯಾಕ್ಸ್ ಮಿಲ್ಲಿ ಅಂತ ಇದು ಜರ್ಮನ್ ಪ್ಲೇ, ಇದು ಅದನ್ನು ಕನ್ನಡದಲ್ಲಿ ಅನುವಾದ ಮಾಡಿ ನಮಗೆ ಅವಕಾಶ ಸಿಕ್ತು. ನಾನೇ ಮಿಲ್ಲಿ ಅದರಲ್ಲಿ. ಮ್ಯಾಕ್ಸ್ ಅಂತ ಮೂರು ಜನ ಮಕ್ಕಳಿರ್ತಾರೆ. ಇದು ಎಂಥ ಅದ್ಭುತವಾದ ಕಾನ್ಸೆಪ್ಟ್ ಅಂದರೆ, ಅವ್ರದ್ದು ಗ್ರಿಪ್ಸ್ ಥಿಯೇಟರ್ ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, ಮಕ್ಕಳು ದೊಡ್ಡವರು ಮಕ್ಕಳಾಗಿ ಆ್ಯಕ್ಟ್ ಮಾಡಬೇಕು, ಇದು ರೂಲ್ಸ್ ಅವ್ರದ್ದು. ಈಗ ನಾನು ಅವಾಗ ಒಂದು 20 ವರ್ಷದ ಹೆಣ್ಮಗು ಆಗಿದ್ರೆ, ನಾನು 6 ವರ್ಷದ ಮಗು ಪಾತ್ರ ಮಾಡಿದ್ದೆ. ಸುಂದರ್ ಗೊತ್ತಲ್ವಾ ನಿಮಗೆ, ಸುಂದರ್ ವಾಸ್ ಆಲ್ರೆಡಿ, ಅವನು 9 ವರ್ಷದ ಪಾತ್ರ, ಪಂಡಿತ್ತು ಒಂದು 10 ವರ್ಷದ ಪಾತ್ರ. ಎಲ್ಲ ದೊಡ್ಡ ದೊಡ್ಡವರು ಚಿಕ್ಕ ಮಕ್ಕಳಾಗಿ ಆ್ಯಕ್ಟ್ ಮಾಡಬೇಕು, ಮಕ್ಕಳಿಗೆ ಕನ್ವಿನ್ಸ್, ಮಕ್ಕಳಿಗೆ ನೀವು ಮಕ್ಕಳೇ ಅಂತ ಅನ್ನಿಸ್ಬೇಕು. ಅದು ಚಾಲೆಂಜು, ನೀವು ಯಾವ ಆ್ಯಂಗಲ್ಲೂ ಅವ್ರಿಗೆ ದೊಡ್ಡವ್ರ ಥರ ಕಾಣಿಸ್ಬಾರ್ದು. ಅದು ಗ್ರಿಪ್ಸ್ ಥಿಯೇಟರ್ ಚಾಲೆಂಜು. ನೀವು ನಂಬಲ್ಲ, ಪಟ್ಟಾರ ಅಂತ ಹೊಡೆದು ಗಿಡದು ನಮ್ಮನ್ನು ಎಳೆದು ಗಿಳಿದು ಆಟಾಡಿ ಏನು ಕುಪ್ಪಳಿಸಿ, ದೇ ಆರ್ ನಾಟ್ ಇವನ್ ಬಾದರ್ಡ್, ವಿ ಆರ್ ನಾವು ದೊಡ್ಡವರು ಅನ್ನೋ ಲೆಕ್ಕನೇ ಇಲ್ಲ ಅವ್ರಿಗೆ. ಆಮೇಲೆ ಇನ್ನೊಂದು ರೂಲ್ಸ್ ಆ ನಾಟಕದಲ್ಲಿ ಏನು ಅಂತಂದರೆ, ನಾಟಕ ಮಾಡೋವಾಗ ನಡೆಯೋವಾಗ ಬೈ ಚಾನ್ಸ್ ಮಕ್ಕಳು ಆ ಎಕ್ಸೈಟ್ಮೆಂಟಲ್ಲಿ ಸ್ಟೇಜ್ ಮೇಲೆ ಬಂದರೆ ಯಾರೂ ತಡೆಯೋಂಗಿಲ್ಲ, ದೇ ಕೆನ್ ಕಮ್ ಅಂಡ್ ಇನ್ವಾಲ್ವ್. ಅದರಲ್ಲಿ ನಾನು ಬಚ್ಚಿಟ್ಕೊಳ್ಳೋ ಒಂದು ಸೀನ್ ಇದೆ, ಬಚ್ಚಿಟ್ಕೋಬೇಕು ನಾನು. ಅವನು ಪಂಡಿತ್ ಬಂದು ಗುಂಡ ಅಂತ, ಅವನು ಸ್ಲಮ್ಮಿಂದ ಕರ್ಕೊಂಡ್ಬಿಟ್ಟಿರ್ತೀನಿ ನಾನು ನಮ್ಮಣ್ಣ ಆಟಾಡೋಕ್ಕೆ ಅಂತ. ನಮ್ಮಮ್ಮಂಗೆ ಸ್ಲಮ್ನವರೆಲ್ಲ ಮನೇಲಿ ಸೇರಿಸಂಗಿಲ್ಲ. ಅವ್ನು ಬಂದ್ಬಿಟ್ಟಿರ್ತಾನೆ, ನಮ್ಮಮ್ಮನು ಬಂದ್ಬಿಡ್ತಾರೆ, ಅವನ್ನ ಬಚ್ಚಿಡ್ಬೇಕು ನಾವು. ಒಂದು ಟಾಯ್ ಬಾಕ್ಸ್ ಇರುತ್ತೆ, ಆ ಟಾಯ್ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆಲ್ಲ ಟಾಯ್ಸ್ ಹಾಕ್ಬಿಟ್ಟು ಮುಚ್ಚಿ ಏನೇನೋ ಗಡಿಬಿಡಿ ಮಾಡ್ತಿರ್ತೀವಿ. ನೀವು ನಂಬಲ್ಲ, ಅಲ್ಲಿ ಕೆಳಗಡೆ ಇರೋ ಅಷ್ಟು ಜನ ಮಕ್ಕಳು ಬಂದು ಇಲ್ಲ ಇಲ್ಲ ಗುಂಡ ಇಲ್ಲ ಗುಂಡ ಇಲ್ಲ ಹೋಗಿ ಹೋಗಿ ಅಂತ ನಮ್ಮ ತಳ್ತಾ ಇದ್ದಾರೆ ಅಮ್ಮನ್ನ. ಆಮೇಲೆ ಅವ್ರ ರೂಲ್ಸ್ ಏನು ಗೊತ್ತಾ, ನೀವು ಹಂಗೆಲ್ಲ ಮಕ್ಕಳನ್ನ ಏ ಸ್ಟೇಜಿಂದ ಹೇಳಿರಿ ಅಂತೆಲ್ಲ ಹೇಳೋಂಗೇ ಇಲ್ಲ. ಯಾರು ಬೇಕಾದ್ರೂ ಮಕ್ಕಳು ಅಷ್ಟು ಮಕ್ಕಳಿಗೆ ಇದು ಇಂಪಾರ್ಟೆನ್ಸು. ಆಮೇಲೆ ನಾವು ಅವ್ರ ಜೊತೆ ಸೇರಿಕೊಂಡು ಆಮೇಲೆ ಅವ್ರಿಗೇನು ತಿಳ್ಕೊಂಡಿದ್ದಾರೆ, ನಾವು ಮಕ್ಕಳೇ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ದೋ ವಿ ಆರ್ 20 ಇಯರ್ಸ್ ಓಲ್ಡ್, ದೇ ಥಿಂಕ್ ವಿ ಆರ್ ಸ್ಟಿಲ್ ಯಂಗ್ ಚಿಲ್ಡ್ರನ್. ಸೊ ಆ ಥರದ ಒಂದು ನಾಟಕದಲ್ಲಿ ಇಡೀ ಈ ಇಂಡಿಯಾದಲ್ಲಿ ಆ ಥರದ ಒಂದು ಪ್ರಪ್ರಥಮ ಬಾರಿಗೆ ಇಲ್ಲೇ ಆಗಿದ್ದು, ಆಮೇಲೆ ಕ್ಯಾಲ್ಕಟ್ಟಲ್ಲಿ ಆಯಿತು, ಆಮೇಲೆ ಮಹಾರಾಷ್ಟ್ರದಲ್ಲಿ ಆಯಿತು. ಅಂಥ ಒಂದು ಪ್ರಯೋಗದಲ್ಲಿ ಕೂಡ ನಾನು ಇನ್ವಾಲ್ವ್ ಆಗಿದ್ದೀನಿ ಅನ್ನೋದು ಒಂದು ನನಗೆ ಖುಷಿ. ಸೊ ಬಹುಶಃ ಕರ್ನಾಟಕದ ಎಲ್ಲ ರಂಗ ತಂಡಗಳಲ್ಲಿ ಒಂದೊಂದು ನಾಟಕ ಅಂತೂ ಮಾಡಿರ್ತೀನಿ ನಾನು. ಮೂಲತಃ ಪ್ರಯೋಗ ರಂಗದವಳು, ಆದರೆ ಎಲ್ಲ ರಂಗ ನಟರಂಗಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಸ್ಪಂದನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಸಂಚಯಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಆಮೇಲೆ ಕಲಾಗಂಗೋತ್ರಿನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಸಂಕೇತಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಪ್ರಯೋಗ ರಂಗದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ಇದು ಒಂಥರ ಕಾಂಪಿಟೇಷನ್, ಏ ಈ ನಾಟಕ ಏ ಆ ನಾಟಕ ಅಲ್ವಾ ಇಲ್ವಾ ಇಲ್ವಾ, ಅವಾಗ ಒಂದು ಸ್ವಲ್ಪ ಖುಷಿ ನಮಗೆ, ಓ ಮೈ ಗಾಡ್ ಇಲ್ಲ ನನಗೆ ಸಿಗ್ತಾ ಇದೆ ಅವಕಾಶಗಳು ಅಂತ. ಬಟ್ ಏನೇ ಅಂದರೆ ರಂಗಭೂಮಿ ಹೊಟ್ಟೆ ತುಂಬಿಸಲ್ಲ, ಮನಸ್ಸು ಮನ ತುಂಬತ್ತೆ, ಹೃದಯ ತುಂಬತ್ತೆ, ಆದರೆ ಜೇಬ್ ತುಂಬಲ್ಲ ಅಷ್ಟೇ. ಅದು ಒಂದಿದೆ ನಮ್ಮ ಕನ್ನಡ ಥಿಯೇಟ್ರಲ್ಲಿ, ಇನ್ನೂ ಒಂದು ಸ್ವಲ್ಪ ಅದರಿಂದ ಸಂಪಾದನೆ ಆಗೋ ಥರ ಆಗ್ಬಿಟ್ರೆ ಅಂತೂ ನಿಜ ಆರಾಮಾಗೆ ರಂಗಭೂಮಿಯಲ್ಲಿ ಇದ್ಬಿಡ್ಬೋದು. ಸ್ವಾಮಿ ದರ್ಶನಕ್ಕೆ ಹೋಗೋರು ಬೇರೆಯವ್ರ ತಲೆ ಮೇಲೆ ಇರು ಮುಡಿ ಹೊರಸಲ, ಅದು ನಮ್ಮ ಸಂಪ್ರದಾಯ. ಸಾಕು ಮಾಡೆ ನೀನು ಪ್ರವಚನ. ಇದು ನಮ್ಮ ಪ್ರಯಾಣ, ಅದಾದ್ಮೇಲೆ ಗೊತ್ತೇ ಇದೆ ನಿಮಗೆ, ಟೆಲಿವಿಷನ್ ಸಿನಿಮಾ ಅಲ್ಲಿಂದ ಜಂಪ್ ಆಗ್ತಾ ಇರ್ತಾರೆ ಎಲ್ಲರೂ ಅಷ್ಟೇ. ರಂಗಭೂಮಿಯಲ್ಲಿ ಯಾರು ಚೆನ್ನಾಗಿ ಸ್ವಲ್ಪ ಬ್ರೈಟ್ ಆಗಿರ್ತಾರೋ ಅವ್ರನ್ನ ಕೇಳ್ತಾರೆ. ಒಂದು ಸಿನಿಮಾಲ್ ಹೀರೋಯಿನ್ ಆಗಿ ಕೇಳಿದ್ರು, ಅವಾಗ ನಾವು ಚೆನ್ನೈಯಲ್ಲಿ ಆಡಿಷನ್ ಅಂದರೂ ನಾನು ಹೋಗಲಿಲ್ಲ. ಬಹುಶಃ ಇಲ್ಲಾಂದರೆ ನಾನು ಒಂದು ಯಾವುದೋ ಒಂದು 2-4-5 ಸಿನಿಮಾ ಹೀರೋಯಿನ್ ಆಗಿರ್ತಾ ಇದ್ದೇನೋ, ಹೋಗಲಿಲ್ಲ. ಆಮೇಲೆ ಈ ಥರ DD9 ಅಲ್ಲೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ದೆ. ಆಮೇಲೆ ನಿಮಗೆ ಗೊತ್ತು ಎಲ್ಲ ಖಾಸಗಿಗಳ ಚಾನೆಲ್ಗಳು ಶುರುವಾಯಿತು. ಖಾಸಗಿ ಚಾನೆಲ್ ಶುರು ಆದಮೇಲೆ
ನಮ್ಮ ಏನೋ ವಿಂಗ್ಸ್, ನಮ್ಮ ರೆಕ್ಕೆ ಎಲ್ಲ ಇನ್ನೂ ಹರಡ್ತಾ ಹೋಯಿತು. ಅದಾದಮೇಲೆ ಸಿನಿಮಾಗಳು, ಸಿನಿಮಾದಲ್ಲಿ ಏನಂದರೆ ನನಗೆ ತುಂಬ ಸಂತೋಷವೂ ಹೌದು ದುಃಖವೂ ಹೌದು. ಓಮ್ ಅಂತ ಒಂದು ಸಿನಿಮಾ ಬಂದಾಗ ವಾಯ್ಸ್ ವಾಯ್ಸ್ಗೆ ನಿಮ್ಗೆ ಗೊತ್ತು ಆ ಕತೆ ಎಲ್ಲ, ಕಲಾ ಮಾಧ್ಯಮದಲ್ಲಿ ಆ ಕತೆ ಎಲ್ಲ ಹೇಳಿದ್ದೀನಿ ನಾನು. ಬರೀ ಫೇವ್ರೆಟ್ ಓನ್ಲಿ ಸಿನಿಮಾ ಅಲ್ಲ, ದ ಹೋಲ್ ಕ್ರ್ಯೂ, ಉಪೇಂದ್ರ ಸರು ಅವ್ರ ಜೊತೆಲಿರುವಂತಹ ಎಲ್ಲ ಟೀಮ್ ಮೇಟ್ಸು. ಓಕೆ ಆಯಿತು, ಬಹುಶಃ ಆ ಡಬ್ಬಿಂಗ್ ಆರ್ಟಿಸ್ಟ್ ಆಗದೆ ಹೋಗಿದ್ರೆ ಫುಲ್ ಫ್ಲೆಜ್ ಆ್ಯಕ್ಟ್ರೆಸ್ ಆಗಿರ್ತಾ ಇದ್ದೇನೋ ಅನ್ನೋ ಒಂದು ಬೇಜಾರಿದೆ. ಡಬ್ಬಿಂಗ್ ಹೆಂಗೆ ಬ್ಯುಸಿ ಆಗ್ಬಿಟ್ಟು ನೀವು ನಂಬ್ತೀರೋ ಇಲ್ವೋ, ಮೂರ್ ನಾಲ್ಕು ಸ್ಟುಡಿಯೋ ಅಷ್ಟೇ ಇಡೀ ಬೆಂಗಳೂರಿನಲ್ಲಿ. ಯಾವುದೋ ಒಂದು ಸ್ಟುಡಿಯೋಲಿ ದಿನ ಇರ್ತಾ ಇದ್ದೆ ನಾನು ದಿನ. ಅದು ಈ ಥರದ್ದು 10 ವರ್ಷ ಮಾಡಿದ್ದೀನಿ ನಾನು ಡಬ್ಬಿಂಗು. ಒಂದು 616 ಸಿನಿಮಾ ಮಾಡಿದ್ದೀನಿ ಡಬ್ಬಿಂಗು. ಹುಚ್ಚರ್ ಥರ ಡಬ್ಬಿಂಗ್ ಮಾಡಿದ್ದೀನಿ. ಅದು ಹೆಂಗೆ, ಅದು ಯಾವ ಇದ, ಇವಾಗ ನೋಡ್ತೀವಲ್ಲ ಯಾವುದೋ ಫೇಸ್ಬುಕ್ಕಲ್ಲಿ ಯಾವ್ದು ಬರ್ತಾರೆ, ಯಾವ ಸಿನಿಮಾಲ್ಲೂ ನನ್ನ ವಾಯ್ಸ್ ಇದೆ. 2015 ತನಕ ಬಹುಶಃ ಎಲ್ಲ ಹೀರೋಯಿನ್ಸ್ಗೆ ನಂದೇ ವಾಯ್ಸು. ಸೊ ಒಂಥರ ಬಹುಶಃ ಅದು ಮಾಡಿರಲಿಲ್ಲ ಅಂದರೆ ನಾನು ಆ್ಯಕ್ಟ್ರೆಸ್ಸಾಗಿ ಇನ್ನೂ ಹೆಚ್ಚು ಬೆಳೀತಾ ಇದ್ದೇನೋ ಅನ್ನೋ ಒಂದು ಬಹುಶಃ ಏನು ಹೇಳಿರುವ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ತಗೋಬೇಕು. ಜಸ್ಟ್ ಮಾತಾಡಬೇಕು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಆ್ಯಕ್ಟ್ರೆಸ್ಸಾಗಿ ಬೆಳಿಬೇಕು ಅಂತ ತುಂಬ ಆಸೆ ಇತ್ತು, ಅದೆಲ್ಲೋ ತೀರ್ ಹೋಯ್ತು. ಯಾಕಂದರೆ ವಯಸ್ಸು ಕೂಡ ಬೆಳೀತಾ ಇರುತ್ತೆ, ವಯಸ್ಸೇ ನಿಲ್ಲಲ್ವಲ್ಲ, ಏಜು ಹೋಗ್ತಾ ಇರುತ್ತಲ್ಲ. ಆ 10 ವರ್ಷದಲ್ಲಿ ಯಂಗ್ ಆಗಿದ್ದೆ ನಾನು. ಇಟ್ಸ್ ವಾಸ್ ಜಸ್ಟ್ 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40 ಇದೊಂಥರ ಪ್ರೆಷಸ್ ಏಜ್ ಇದು. ಆ 28 ವರ್ಷದವರೆಗೂ ನಾನು ಬಹುಶಃ ತುಂಬ ಡಬ್ಬಿಂಗ್ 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 ಮುಖ ತೋರಿಸೋ ಅಂಥ ಒಂದು ಕಾಲದಲ್ಲಿ ಧ್ವನಿಯಲ್ಲಿ ಬ್ಯುಸಿ ಆಗಿ ಬೆಳೆದ್ಬಿಟ್ಟೆ. ಅದೊಂದು ಸ್ವಲ್ಪ ಸಣ್ಣ ಬೇಜಾರಿದೆ, ಬಟ್ ಆದರೂ ನನ್ನ ಧ್ವನಿನ ಎಲ್ಲ ಇಷ್ಟಪಟ್ಟು ಗುರುತಿಸಿ ಇವತ್ತಿಗೂ ಉಪೇಂದ್ರ ಸರ್ ಸುನೇತ್ರ ಮಾಡ್ದಂಗೆ ಯಾರು ಮಾಡಲ್ಲ ಬಿಡ್ರಿ ಅಂತ ಹೇಳ್ತಾರೆ ಅಂದರೆ ಬಹುಶಃ ಅದೊಂದು ಒಂದು ಕಿರೀಟ ನಮ್ಮ ತಲೆ ಮೇಲೆ. ಎಲ್ಲ ಡೈರೆಕ್ಟರ್ಸು ಅಷ್ಟೆ, ಇವತ್ತಿಗೂ ನಿಂತು ಮಾತಾಡಿಸ್ತಾರೆ ನನ್ನ. ಎಸ್ ನಾರಾಯಣ್ ಸರ್ ಆಗಿರ್ಬೋದು, ನಾಗಾಭರಣ ಸರ್ ಆಗಿರ್ಬೋದು, ಎಲ್ಲರೂ, ಮಹೇಂದ್ರ ಸರ್ ಆಗಿರ್ಬೋದು, ಎಲ್ಲರಿಗೂ ನಾ ಇಲ್ಲ ಇಲ್ಲ ಸುನೇತ್ರ ಅವ್ರು ಮಾಡಿಬಿಡ್ಲಿ, ಸುನೇತ್ರಂಗೆ ಹೇಳ್ಬಿಡಿ ಅಂತ. ಅಂದರೆ ಕಾನ್ಫಿಡೆನ್ಸ್ ಅವ್ರಿಗೆ, ನಾನು ಮಾಡ್ತಾ ಇದ್ದೀನಿ ಅಂದರೆ ಕಾನ್ಫಿಡೆನ್ಸು. ಸೊ ಆ ಒಂದು ನಂಬಿಕೆನ ಉಳಿಸ್ಕೊಂಡಿದ್ದೀನಿ. ಇವಾಗ ಗೊತ್ತೇ ಇದೆ ನಿಮಗೆ, ಎಲ್ಲ ಡಬ್ಬಿಂಗ್ ಚಿತ್ರಗಳು ಬಂದ್ಬಿಟ್ಟಿದೆ, ಇವಾಗೆಲ್ಲ ಯಾರು ಡಬ್ಬಿಂಗ್ ಕರೆಯೋದೇ ಇಲ್ಲ ನಮ್ಮನ್ನು. ಅದೇ ಯಾಕೆ ಅನ್ನೋ ಪ್ರಶ್ನೆಗೆ ನನ್ನಲ್ಲೂ ಉತ್ತರ ಇಲ್ಲ. ಒಂದಿಬ್ಬರು ಮೂರು ಜನದಲ್ಲಿ ವಿಚಾರಿಸಿದಾಗ ಯಾಕೆ ಇವಾಗ ಡಬ್ಬಿಂಗ್ ಕರೆಯಲ್ಲ, ಅಥವಾ ನಮ್ಮ ವಾಯ್ಸ್ ಏನು ಬೇಕಾಗಿಲ್ವಾ, ಅಥವಾ ಏನಾದ್ರು ನಮಗೆ ಭಾಷಾ ಜ್ಞಾನ ಇಲ್ವಾ, ಆ ಥರದ್ದೆಲ್ಲ ಒಂದು ಯೋಚನೆ ಮಾಡಿದಾಗ ಹೇಳ್ತಾರೆ, ಮೇಡಮ್ ನೀವೆಲ್ಲ ದೊಡ್ಡವ್ರ ಮೇಡಮ್, ಇವಾಗ ಕೊಡೋ ಸಂಬಳಕ್ಕೆ ನಿಮ್ಮನ್ನೆಲ್ಲ ಕರೆಯೋಕ್ಕಾಗತ್ತ ಅಂತ ಸುಮಾರು ಜನ ಹೇಳ್ತಾರೆ. ಬಟ್ ಗೊತ್ತಿಲ್ಲ ಅದೇನು ಕ್ವಾಲಿಟೀಸ್ಗೆ ಕಮ್ಮಿ ಆಗ್ತಾ ಇದೆಯೋ, ಅಥವಾ ಜನಗಳು ಹೆಚ್ಚಾಗ್ತಿದ್ದಾರೋ ಏನೋ, ಒಟ್ಟು ಕೆಲಸದ ಒಂದು ಅಭಾವ ಇದೆ. ಜಾಸ್ತಿ ಇದೆ ಕೆಲಸ ಅಂತಾರೆ, ಬಟ್ ಏನೋ ಗೊತ್ತಿಲ್ಲ, ನನ್ನ ತಂಕಂತೂ ಬರ್ತಾ ಇಲ್ಲ ಅದು, ಇಲ್ಲ ಬರ್ತಾ ಇಲ್ಲ. ಆಮೇಲೆ ಇವಾಗ ಚಾನೆಲ್ಗಳ ಒತ್ತಡ, ಚಾನೆಲ್ ಅವ್ರು ಯಾರನ್ನು ಹೇಳ್ತಾರೋ ಅವರನ್ನೇ ಹಾಕೋಬೇಕಾಗಿರುವಂಥ ಪರಿಸ್ಥಿತಿ. ಈಗ ನಾವು ಯಾರನ್ನೂ ದೂಷಿಸೋಕ್ಕಾಗಲ್ಲ, ಇಲ್ಲಿ ಪ್ರೊಡಕ್ಷನ್ ಹೌಸ್ನ ದೂಷಿಸೋಕ್ಕಾಗಲ್ಲ, ಡೈರೆಕ್ಟರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನ ದೂಷಿಸೋಕ್ಕಾಗಲ್ಲ. ಅವ್ರು ಹೇಳ್ತಾರೆ ಇವು ಇಲ್ಲ ಮೇಡಮ್ ನಾವು ಕಳಿಸಿದ್ವಿ ನಿಮ್ಮ ಆಡಿಷನ್ನು, ಚಾನೆಲ್ ಬೇಡ ಅಂದ್ಬಿಟ್ರು ಅಂತಾರೆ. ಚಾನೆಲ್ ಅವ್ರನ್ನ ಕೇಳಿದ್ರೆ ಅಯ್ಯೋ ಇಲ್ಲ ಅದು ಅಲ್ಲಿ ಪಾತ್ರಕ್ಕೆ ಅದು ಸುಟ್ಟಾಗಲ್ಲ ಅಂತಾರೆ. ನಮಗೆ ಫೋನ್ ಮಾಡಿ ಕೇಳ್ತಾರೆ, ಮೇಡಮ್ ನಿಮ್ಮ ಥರನೇ ಇರಬೇಕು, ನಿಮ್ಮಷ್ಟೇ ಅಚ್ಚುಕಟ್ಟಾಗಿ ಕನ್ನಡ ಮಾತಾಡಬೇಕು, ನಿಮ್ಮಷ್ಟೇ ಒಳ್ಳೆ ನಟರಾಗಿರಬೇಕು, ನಿಮ್ಮೇಜೇ ಇರಬೇಕು, ಯಾರನ್ನ ಇದ್ರೆ ಹೇಳಿ ಮೇಡಮ್. ಈ ಪ್ರಶ್ನೆಗೆ ನೀವಾಗಿದ್ದರೆ ಏನು ಉತ್ತರ ಕೊಡ್ತಾಯಿದ್ರಿ? ಆಗಲ್ವೇ. ನಾನು ಹೌದಾ ಸರ್, ನಂಗೆ ಗೊತ್ತಿದ್ದರೆ ಹೇಳ್ತೀನಿ ಸರ್. ಇನ್ನೇನು ಮಾಡ್ತೀರಾ ನೀವು? ಈಗ ಏನು ಗೊತ್ತಾ, ಕೈಲಾದವನು ಮೈ ಪರಚ್ಕೊಂಡ ಅನ್ನೋ ಒಂದು ಗಾದೆ ಕೇಳಿರ್ಬೋದು ನೀವು. ಸೊ ಈಗ ನಾವೇನಾದ್ರು ಮಾತಾಡೋಕೆ ಹೋದರೆ ಯಾಕೆ ನಮ್ಗೆ ಅವಕಾಶ ಇಲ್ಲ, ಯಾಕೆ ನಾವು ಕಾಣಿಸ್ತಾ ಇಲ್ವಾ, ಅಥವಾ ನಮಗೆ ಭಾಷೆ ಜ್ಞಾನ ಇಲ್ವಾ, ಅಥವಾ ನಟನೆ ಬರಲ್ವಾ, ಅಥವಾ ನಮಗೇನು ಎಕ್ಸ್ಪೀರಿಯನ್ಸ್ ಇಲ್ವಾ, ಯಾಕೆ ನಮ್ಮನ್ನು ಕರೆಯಲ್ಲ ಅಂತ ನಾವೇನಾದ್ರು ಕೇಳೋಕೆ ಹೋದರೆ ಕೈಲಾದವರು ಅನ್ಕೋತಾರೆ, ಅವಕಾಶ ಇಲ್ಲ ಇವ್ರಿಗೆ ಅದಕ್ಕೆ ಮಾತಾಡ್ತಾರೆ ಅಂತಾರೆ. ಸೊ ಹೆಂಗಾಗಿದೆ ಎಂದೆ ಅಂದರೆ ಕಾಲಾಯ ತಸ್ಮೈ ನಮಃ, ಬರಲಿ
ಹೇಳಂಗಿಲ್ಲ ಬಿಡಂಗಿಲ್ಲ ಆ ತರ ಒಂದು ಪರಿಸ್ಥಿತಿಲಿ ಬಂದು ನಿಂತಿದೀವಿ. ಈಗ ಹೇಳಲಿಲ್ವಾ, ನಮ್ಮನೆ ಕೇಳ್ತಾರೆ ನಮ್ ತರ ಇರೋರು ಬೇಕು ಅಂತ. ನಾವ್ ಕಾಣಲ್ವಾ ಅಂದ್ರೆ ಇದು ನಾವು ಕೇಳಿದಾಗ ಅವ್ರು ಎಲ್ಲಾರ್ಗು ಅವ್ರದೇ ಆದಂತ ಒಂದು ಸಮಸ್ಯೆಗಳಿರುತ್ತೆ. ಅವ್ರಿಗೆ ಅವ್ರ ಬೇರೆ ಅಧಿಕಾರಿಗಳಿಗೆ ಉತ್ತರ ಕೊಡ್ಬೇಕಾಗತ್ತೆ. ಹಂಗಾಗಿ ಅವರು ಕಟ್ಟುಪಾಡಲ್ಲಿ ಸಿಕ್ಕಾಕೊಂಡಿರ್ತಾರೆ. ಸೊ ಅವ್ರಿಗೂ ನಾವು ದುಸ್ಸಕ್ಕಾಗಲ್ಲ ಪಾಪ. ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಡೈರೆಕ್ಟರ್ಗಳಾಗಿರ್ಬೋದು, ಅಥವಾ ಇ ಪಿಗಳು, ಇವಾಗ ಹೊಸ ಟರ್ಮ್ ಬಂದಿದೆಯಲ್ಲ, ಇ ಪಿಗಳು, ಕ್ಲಸ್ಟರ್ ಹೆಡ್ಸು, ವಾಟ್ ಎವರ್, ಚಾನಲ್ ಅಧಿಕೃತವಾಗಿ ಚಾನಲ್ ಕೆಲಸ ಮಾಡೋರು, ಇವ್ರಿಗೆಲ್ಲ ನಾವು ಏನು ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಯಾರಿಗೋ ಆನ್ಸರಬಲ್ ಆಗಿರ್ತಾರೆ. ಸೊ ಆ ಥರ ಒಂದು ಫೇಸ್ನ ಇವಾಗ ಎದುರಿಸ್ತಾ ಇದ್ದೀನಿ ನಾನು. ಬಹುಶಃ ಇವತ್ತಿಗೆ ಈ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ ಅಂದರೆ ಇವತ್ತಿಗೆ ನಾನು ಒಂದು ಕೆಲಸ ಮಾಡಿ ಒಂದು 5-6 ತಿಂಗಳಾಗಿರ್ಬೋದೇನು. 5-6 ತಿಂಗಳಾಗಿದೆ, ಈಸಿಲಿ 5-6 ತಿಂಗಳಾಗಿದೆ. ಯಾರ ನಾನು ಕೆಲಸ ಮಾಡಲ್ಲ ಅಂತ ಯಾರನ್ನ ಹೇಳಿದ್ರೆ ನಗ್ತಾರೆ ನಾನು. ನೋಡಿ ಸುಮ್ಮನೆ ರೀ, ನೀವು ಕೆಲಸ ನೀವು ಎಲ್ಲಿ ನೋಡಿದ್ರು ನೀವು ಇರ್ತೀರಾ, ಎಲ್ಲಿ ನೋಡಿದ್ರು ನೀವು ಕಾಣಿಸ್ತೀರಾ, ಏನು ಬಿಸಿ ಇದ್ದೀರಾ, ಆಮೇಲೆ ನೀವು ಅಂತ ಉಬ್ಬೇರಿಸ್ಕೊಂಡು ಮಾತಾಡ್ತಾರೆ. ನಾನೇ ಇಲ್ಲ, ಕೆಲಸ ಇಲ್ಲ ಅಂದರೆ ಇವತ್ತಿನವರೆಗೂ ಯಾವುದೇ ಯಾರೇ ಆಗಿರೋದು ಸಣ್ಣ ವಯಸ್ಸಿನ ನಿರ್ದೇಶಕರಾದರೂ ನಮ್ಗೆ ಗೊತ್ತು ಅವ್ರನ್ನ ಹೆಂಗೆ ನಾವು ಮಾತಾಡಿಸ್ಬೇಕು. ಆ ಸ್ಥಾನಕ್ಕೆ ಗೌರವ, ಆ ವ್ಯಕ್ತಿಗೆ ಗೌರವ. ಸೊ ನಾವೇನು ಏನು ಅವ್ರನ್ನ ಉಡಾಫೇಲ್ ಮಾತಾಡ್ಸಲ್ಲ ಅಥವಾ ಲೀನಿಯಂಟಾಗಿ ತೊಗೊಳ್ಳಲ್ಲ, ಆದರೂ ಏನೋ ಒಂದು ಹಿಂಜರಿಕೆ ಅವ್ರಿಗೆ, ಅಯ್ಯೋ ಅವ್ರನ್ನೇನು ಕೇಳೋದು, ಅವ್ರಿಗೆ ಹೆಂಗೆ ಕೇಳೋದು ಅಂತ ಆ ಥರನೂ ಇರಬಹುದು. ಅಥವಾ ಐ ಡೋಂಟ್ ನೋ ಯಾಕೆ ಕೆಲಸದ ಭಾವ ನಡೀತಾ ಇದೆ ಹೇಗಂತ. ಬಿಕಾಸ್ ನಾ ರಂಗಭೂಮಿಯಿಂದ ಬಂದವರು, ಎಕ್ಸ್ಪೀರಿಯನ್ಸ್ ಇದೆ, ನೋಡೋಕ್ಕೇನು ಕೆಟ್ಟದಾಗ ಏನಿಲ್ಲ. ಪಾತ್ರಕ್ಕೆ ನಮಗೆ ಸೂಟ್ ಆಗುವಂಥ ಎಷ್ಟೋ ಪಾತ್ರಗಳು ಒಂದು ಸೀರಿಯಲ್ನಲ್ಲಿ ಇರುತ್ತೆ, ಎಲ್ಲ ಇದೆ, ಅರ್ಹತೆ ಇದೆ. ಅದು ಏನು ಗೊತ್ತಾ, ಫಸ್ಟ್ ಆಫ್ ಆಲ್ ನಾನು ಎಲ್ಲರಿಗೂ ಏನು ಹೇಳ್ತೀನಿ ಅಂದರೆ, ದಿಸ್ ಇಸ್ ಅನ್ ಅನ್ಸರ್ಟನ್ ಫೀಲ್ಡ್. ಇದು ಒಂದು ಯಾರೂ ನಿಮಗೆ ಕರೆದು ಇಲ್ಲಿ ಬಾಮ್ಮ ಇಲ್ಲಿ ನೀವೇ ಬೇಕು ಅಂತ ಯಾರೂ ನಮ್ಮನ್ನು ಕರೆದಿಲ್ಲ, ನಾವಾಗೇ ಆಯ್ಕೆ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇದರ ಪ್ರೋಸ್ ಆ್ಯಂಡ್ ಕಾನ್ಸ್ನು ನಾವೇ ಎದುರಿಸ್ಬೇಕು. ಕೆಲಸ ಇದ್ದರೂ ಸಂತೋಷವಾಗಿ ಮಾಡಬೇಕು, ಇಲ್ಲದೇ ಇರುವಾಗ ಕಂಪ್ಲೇಂಟ್ ಮಾಡಬಾರ್ದು. ಆಮೇಲೆ ಇದು ಅನ್ಸರ್ಟನ್ ಆಗಿರೋದ್ರಿಂದ ದಿಸ್ ಕ್ರಿಯೇಟಿವ್ ಫೀಲ್ಡು, ಅವ್ರವ್ರ ತಲೆಗೆ ಯಾರ್ಯಾರು ಬೇಕೋ ಅವ್ರವ್ರನ್ನ ತೊಗೋತಾರೆ. ನನ್ನೇ ತಗೋವಂಥದ್ದು ಇದು ಮಾಡವತ್ತಾಯ ಅಂದು ನಾವು ಮಾಡೋಕ್ಕಾಗಲ್ಲ. ಕಾಯ್ತಾ ಇದ್ದೀನಿ, ಒಳ್ಳೆ ಅವಕಾಶಕ್ಕೆ ಕಾಯ್ತಾ ಇದ್ದೀನಿ. ಒಳ್ಳೆ ಇದೆ, ಖಂಡಿತವಾಗ್ಲೂ ಇದೆ. ದಿನ ಆದಮೇಲೆ ರಾತ್ರಿ ಆಗಲೇಬೇಕು, ರಾತ್ರಿ ಆದಮೇಲೆ ದಿನ ಆಗಲೇಬೇಕು, ಸೂರ್ಯ ಉದಯಿಸಲೇಬೇಕು. ಸೊ ಆ ದಿನ ಬರುತ್ತೆ ಅನ್ನೋ ಒಂದು ಭರವಸೆಯಲ್ಲಿ ಕಾಯ್ತಾ ಇದ್ದೀನಿ. ಹಾಗಂತ ಏನು ಕೈ ಕಟ್ಕೊಂಡು ಕೂತಿಲ್ಲ, ಅಲ್ಲಿ ಇಲ್ಲಿ ಪಾಠ ಮಾಡ್ತೀನಿ, ಅಲ್ಲಿ ವರ್ಕ್ಶಾಪ್ಸ್ ಇದು ಮಾಡ್ತೀನಿ, ಆಮೇಲೆ ಆದರೆ ಹೋಗಿ ಎಲ್ಲನ ವಾಯ್ಸ್ ಓವರ್ ಚಿಕ್ಕ ಪುಟ್ಟ ವಾಯ್ಸ್ ಓವರ್ಸ್ ಮಾಡ್ತೀನಿ, ಆಮೇಲೆ ಈ ಯೂನಿವರ್ಸಿಟಿಗಳಿಗೆ ಜೂರಿಯಾಗಿ ಹೋಗ್ತೀನಿ. ಸೊ ನನ್ನ ಕೈಲಾಗ ಏನು ಆಗತ್ತೋ, ಈ ನಡುವೆ ಬರವಣಿಗೆ ಶುರು ಮಾಡ್ಕೊಂಡಿದ್ದೀನಿ, ಬರೀತೀನಿ, ಏನಾಗತ್ತೋ ಮಾಡ್ತಾ ಇದ್ದೀವಿ. ನಾವು ಆಪರ್ಚುನಿಟೀಸ್ ನಮಗೆ ಬಂದಿಲ್ಲ ಅಂದರೆ ನಾವೇ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದು ನನ್ನ ನಂಬಿಕೆ. ಸೊ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ನಡೀತಾನೆ ಇದೆ, ನೋಡೋಣ ಮುಂದೆ ಏನಾಗತ್ತೆ ಗೊತ್ತಿಲ್ಲ. ಕಲಾ ಮಾಧ್ಯಮದ ಎಲ್ಲಾ ಎಪಿಸೋಡ್ಗಳು ನಿಮಗೆ ಸಿಗಬೇಕು ಅಂತಂದ್ರೆ ಕಲಾ ಮಾಧ್ಯಮ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ, ತಪ್ಪದೇ ಮಾಡಿ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲಾ ಸಂದರ್ಶನಗಳನ್ನ ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನ ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.